ಬೇಗ ಹೊಲ ಮನಿ ದಗದ ಮಾಡ್ಕೋತ ಹಿಂಗೆ ಹೊತ್ತಗಳೇವ ಏನು ನಮ್ಮ ತಂಗಿನ ನಿಮ್ಮ ಮನಿ ಸೊಸಿ ಮಾಡ್ಕೊಳವ ಕೆಲಸ ಬಗ್ಸ ಎಲ್ಲ ಮರ್ತೇ ಬಿಡುದ ಹೆಂಗ್ ಮರ್ತ್ ಕುಂದಿರ್ತಿ ಕಲ್ಯಾಣ ಕೆಲಸ ಯಾವಾಗ ಆಗ್ಬೇಕು ಅವಾಗ ಅಕ್ಕವ್ ನಮ್ಮ ತಮ್ಮನ ಒಂದು ಮಾತು ಕೇಳ್ತೀರಿ ಅದು ಅಲ್ದ ಸೊಸಿನ ಒಂದು ಮಾತು ಕೇಳೋಣ ಯಾಕಂದ್ರ ಅವ್ರಿಬ್ರು ಒಂದ್ಮ್ಯಾಗ ಮದ್ವಿ ಮಾಡಿ ಮುಗಿಸಾಕ್ ಬರ್ತೈತಿ ಮೊದಲ ನಿಮ್ ತೆಂಗಿನ ಕೇಳಪ್ಪ ಯಾಕಂದ್ರೆ ಆಕಿ ಓದ್ಲಿಕ್ಕಾಕಲ್ಲ ಆಕಿನ ಮಾತೊಂದು ಕೇಳಲ್ಲ ಯಾಕಂದ್ರೆ ಈಗಿನ ಹುಡುಗರು ಅವ್ರ ತಲೆಯಾಗ ಏನ್ ವಿಚಾರ ಇರ್ತಾವು ನಾವ್ ಮಾತಾಡಿ ಏನ್ ಪ್ರಯೋಜನ ಐತಿ ಕಾಲೇಜು ಮುಗ್ಯಾಕ್ ಬಂತು ನಾವಿಬ್ರು ಪ್ರೀತಿ ಮಾಡಿ 2 ವರ್ಷನೂ ಆಗಾಕ್ ಬಂತು ನನ್ ಮದ್ವೆ ಆಗ್ತಿ ಇಲ್ಲ ನಿನ್ನೆ ನಂಬ್ಕೊಂಡ್ ಕುಂತೀನ ನಾ ಗೀತಾ ನನ್ ಕೇಳಿದ್ರೆ ನಾ ಏನ್ ಹೇಳಿ ನಿಮ್ ಮನ್ಯಾಗ ಒಪ್ಪಸ ನಾಂತ್ರು ಮದುವೆ ಆಗಿ ತಯಾರದೀನಿ ನಮ್ಮ ಮನೆಯವ್ರ ನೆವ ಹೇಳಕ್ ಹೋಗ್ಬೇಡ ಅವ್ರು ಕೊಡ್ಲಿಲ್ಲ ಅಂದ್ರೂ ನಾ ಓಡ್ ಬರ್ತೀನಿ ಹಂಗಾದ್ರೆ ಯಾಕೆ ಚಿಂತೆ ಮಾಡ್ತಿ ನನ್ನ ಮೇಲೆ ನಂಬಿಕೆ ಇಲ್ಲನ ಆದಷ್ಟು ಜಲ್ದಿನ ಮದುವೆ ಆಗೋಣ ನಮ್ಮ ಅಣ್ಣ ನನ್ನ ಊರಿಗೆ ಕರ್ಕೊಂಡು ಹೊಂಟಾನ ನಮ್ಮ ಸೋದರ ಮಾವಂಗ ನನ್ ಮದ್ವೆ ಮಾಡೋರ್ ಅದಾರ ನಾ ಊರಿಗೆ ಹೋಗಿ ಬರ್ತೀನಿ ನೀ ತಯಾರಾಗಿರು ಆಕಿಗೇನ್ ಕೇಳ್ತೀರಿ ನೀವು ಹೂ ಅಂದ್ರ ನಾಳೆಗೆ ಆಕಿ ನಿಮ್ಮ ಮನಿ ಸೊಸಿ ಆಗಾಕ ತಯಾರದಾಳ ಆದ್ರೂ ಆಕಿನ ಒಂದ್ ಮಾತು ಕೇಳು ಚಲೋ ಯಾಕಂದ್ರ ಈ ವಾತಾವರಣ ಹೊಂದ್ಕೊಳಕ ಬಾಳ ಕಠಿಣ ಐತಿ ನೋಡ್ಬೇಗ ಆಕೇನಿಲ್ಲ ಅನ್ನೋದಿಲ್ಲ ಯಾಕಂದ್ರ ಆಕಿ ನಮ್ ಕೈ ಬೆಳೆದು ಹೊಡಿದಾಳ ನನ್ನ ತಮ್ಮ ಅಶೋಕ್ ಬರ್ಲಿ ಅವನೊಂದ್ ಮಾತು ಕೇಳೋಣ ಅವ ಹೂ ಅಂದ್ರ ಇಬ್ಬರದು ಮದ್ವಿ ಮಾಡಿ ಮುಗ್ಸೋಣ ಮತ್ ಈಗ ಹೇಳಕತ್ತೀನ ನಿನಗ ನಮ್ದರ ಬಸ್ತಾನಿ ಹಿಂಗೈತಿ ಸುಮ್ಮನೆ ನೀ ಹಂಗಾಯ್ತು ಹಿಂಗಾತು ನಾಳೆ ಸೊಸಿ ನೀನು ಜಗಳಕ್ಕೆ ಬರಬಾರ್ದು ಹೆಂಗ್ ಮಾತಾಡ್ತೀವಿ ಈಗ ನಾನು ನಿಮ್ಮ ಮನಿತನ ನೋಡ್ಕೊತ ಬಂದಿಲ್ಲನ ನಮಗ ಮನುಷ್ಯ ಹೆಚ್ಚ ರೊಕ್ಕ ಆಸ್ತಿಯನ್ನ ಇವತ್ತಲ್ಲ ನಾಳೆ ಗಳಿಸ್ಲಾ ಬರ್ತೈತಿ ನಿಮ್ಮ ಮನ್ಯಾಗ ನಮ್ಮ ತಂಗಿ ಚಂದಾಗಿದ್ರೆ ಅಟ್ಟೆ ಸಾಕು ಮಾವ ಬಂದಲ್ಲ ಮಾವ ಯಾವ ಬಂದಿ ಆರಾಮದಿಲ್ಲ ನಿಮ್ಮಂಗ ಹಂಗಕೈತಿಪ್ಪ ಅಶೋಕ ಎಲ್ಲಿ ಹೊಲಕ್ಕೆ ಹೋಗಿದ್ಯಾ ಆರಾಮದೇವ್ ನೋಡ ಏನ್ ಮಾವ ಈಗೇನ್ ಬರೋದ ಕಮ್ಮಿ ಮಾಡಿದಿ ಈಗೇನ್ ನೀವು ದೊಡ್ಡ ಮಂದಿ ಏನ್ ಹಿಂಗ ಅಪ್ಪೊಬ್ರು ಬಂದಿ ಬೀಗ ಈಗ ಹೆಣ್ಣು ಕೊಡ್ಬೇಕತ್ತಾನ ಅದು ನಿನಗ ಅದಕ್ಕ ಸಣ್ಣಾಗಿ ಬಂದಾನ ಗೀತಾನ ಮದ್ವಿ ಮಾಡ್ಕೊಳಕತ್ತಾನ ಹೆಂಗ್ ಮಾಡುದು ಯಾರು ಗೀತಾ ನಮ್ಮನಿ ಸೊಸಿ ಹೆಂಗ್ ಮಾತಾಡ್ತೀಯ ನೀ ವೈನಿ ನಿನಗೇನು ತಿಳಿಯಂಗಿಲ್ಲ ಅಕ್ಕಿ ಓದಿದೆ ಕತ್ತಾಳ ನಾರ ಹೊಲ ಮನ್ಯಾಗ ದುಡಿಯವ ಅಕ್ಕಿ ನಮ್ಮ ಮನಿಗೆ ಹೊಂದ್ಕೊಂಡ್ರ ಹೊಂದ್ಕೊತಾಳನ ಅಶೋಕ ಏನು ನೀನು ನಿಮ್ಮ ಅಣ್ಣ ನಮ್ಗೆ ಒಟ್ಟ ಮೈಗೆ ಹಚ್ಕೊಳ್ಳೋದ್ರಂಗ ಮಾತಾಡತಿರಲ್ಲ ಅಲ್ಲ ನಮ್ಮ ತಂಗಿ ಏನು ಕೆಲಸ ಮಾಡುವಲ್ನ ಮನೆಯಿಂದೆಲ್ಲ ಕೆಲಸ ಮಾಡ್ತಾಳ ಹೊಲ ಮನೆ ತೆಗ್ದ ಮಾಡ್ತಾಳ ಏನು ಸಣ್ಣಗೆ ನೀವು ಶಾಲಿ ಕಲ್ತಾಳ ಇದೇ ನೆವಾಗ್ಯದ ನಿಮ್ಗೆ ಒಳಮನಿ ದಗ್ದ ಮಾಡ್ತಾಳ ಅಡ್ಗಿ ಮಾಡ್ತಾಳ ಅಂದ್ರ ನಮ್ಗೂ ಚಲೋ ಅಲ್ಲೇನ ಯಾವ್ದಕ್ಕೂ ಒಂದ್ ಮಾತಿಗೆ ಕೇಳಿ ಮುಂದ ನಿರ್ಧಾರ ತಗೊಂಡ್ ಬಾಳ್ ಚಲೋ ಬೇಗ ಬರೀ ಮಾತು ಹೇಳಿ ಹೆಣ್ಣು ಅಟ್ಟ ಕೊಡವ ಏನು ಮುಂದಿನ ಏನ್ರ ವರದಕ್ಷಿಣ ಬಂಗಾರ ಬೆಳ್ಳಿ ಏನ್ರ ಕೊಟ್ಟು ಕಳ್ಸವ ನೋಡಪ್ಪ ಬೀಗ ನೀವು ಅಟ್ಟು ಕೊಡು ಇಟ್ಟು ಕೊಡು ಅಂತೇಳಿ ಗೆರಿ ಹೊಡೆದ ಮಾತಾಡ್ದಂಗ ಆದ್ರೆ ಬೀಗ್ತನ ಆಗುದಿಲ್ಲ ಪದ್ಧತಿ ಪ್ರಕಾರ ಏನು ಕೊಡ್ಬೇಕು ವರದಕ್ಷಿಣೆ ಕೊಡ್ತೇವ ಮೊದಲು ನೀವು ನಮ್ಮ ಮನೆ ಹೆಣ್ಮಗಳು ನಿಮ್ಮ ಸೊಸೆ ಮಾಡ್ಕೊಳಕ್ ಗಟ್ಟಿರಿ ಆಗ್ರಿ ಬಂದ್ ಯಾವತ್ತಾತ ಬರೀ ಇದ್ರ ಬಗ್ಗೆನೇ ಮಾತಾಡಕತ್ರಿ ಕೈಕಾಲ್ ಮರಿ ತಕೋರಿ ಊಟ ಮಾಡಿದ ಮಾತ್ ಮಾತಾಡಕ್ ಬರ್ತೈತಿ ಮಾವ ಆರಾಮದಿ ಗೀತಾ ಯಾವ ಬಂದಿ ಏನುವಾ ಕೂನ್ ಸಿಲ್ಲಾರಂಗ ಬೆಳೆದ್ಬಿಟ್ಟಿಲ್ಲ ಆಯ್ತು ಬಿಡುನ ಮದುವೆ ವಯಸ್ಸಿಗೆ ಬಂದಿ ಹೋಗ್ ಮಾವ ಯಾವಾಗ್ಲೂ ಹುಡುಗಾಟ ಮಾಡ್ತೀಯಲ್ಲ ಇಷ್ಟು ದಿನ ಸಣ್ಣಕ್ಕಿದ್ದಿ ಹುಡುಗಾಟ ಮಾಡ್ತಿದ್ದೆ ಈಗ ಇದ್ದಿದ್ದ ಮಾತಾಡಕತ್ತಿದ್ದ ಅದು ಹುಡುಗಾಟ ಅನ್ನಿಸ್ತಾ ನಿನಗ ಆತ್ವಾ ಇನ್ನೇನ ನಮ್ಮ ಅಶೋಕನ ಹೆಂಡತಿ ಹೊತ್ತ ಭಾಳ ಸಮೀಪ ಬಂದಂಗ ಆತ ನಾನು ಸಣ್ಣ ಮಾಮನ್ ಹೆಂತಾಗೋದ ಹೋಗ್ ಮಾಮ ನನ್ನ ಜೊತೆ ಮಾತಾಡೋಲ್ಲ ಮಾತಿನ ಮುಂಚೆಕ ಸಿಟಕ್ ಒಳಗ ನಿನ್ನ ಹುಡುಗಾಟ ನಾಚಿಕೆ ಅಂತ ಕಾಣಕತ್ತೈತಿ ನಮ್ಮ ಅಶೋಕನ ಹೆಂಡತಿ ಅನ್ನೋದ್ರಾಗ ಏನ್ ತಪ್ಪೈತ್ವಾ ನೀ ತೊಟ್ಲಾಗಿರ್ಕ ನಮ್ಮ ಅಶೋಕಗೆ ಹೆಸರಿಟ್ಟೈತಿ ಅಂದ್ಮ್ಯಾಗ ನೀ ಅವ್ನ ಹಿಂತಿನಲ್ಲ ಹಿಂಗ್ಯಾಕ್ ಮಾತಾಡತನ್ ಮಾವ ಯಾಕೆ ಮಾತಗಪ್ಪ ಅದಲ್ಲ ಮೊದಲು ಊರಿಗೆ ಬಂದಾಗ ಇಷ್ಟ ಇದ್ದಿ ಮಾವ ತುಡುಗಾಟ ಮಾಡ್ತಿದ್ದಿ ಈಗ ಇದ ಮಾವನ ಮನೆಗೆ ಸೊಸಿಯಾಗಿ ಬರಾಕತ್ತಿ ನನಗೆ ಎಷ್ಟು ಹೌಶಿ ಆಗಾಕತ್ತೈತಿ ಅಂದ್ರ ಈಗೇನಾರ ಅತ್ತಿ ಮಾವ ಇದ್ರಂದ್ರ ಭಾಳ ಖುಷಿ ಪಡ್ತಿದ್ರಿ ಆದ್ರೂ ಅತ್ತಿ ಮಾವನ ಮಾತಿನ ತಕ್ಕಂಗ ನೀ ನಮ್ಮ ಮನೆ ಸೊಸಿ ಆದ್ರ ಕಳ್ಳ ಬಳ್ಳಿ ಹಿಡ್ಕೊಂಡು ಹೋದಂಗ ಆಕೈತಿ ಮಾವ ನಾ ಊರಿಗೆ ಬಂದಿದ್ದು ನಮ್ಮನ್ನ ಹೋಗ್ ಬರೋನ್ ಬಾ ಅಂದಿದ್ದಕ್ಕ ನೀ ಏನೇನಾರ ಮಾತಾಡಕತ್ತಿ ನೀ ಊರಿಗೆ ಬಂದಿದ್ದು ನಿಮ್ಮ ಅಣ್ಣ ನಿನ್ನ ಊರಿಗೆ ಕರ್ಕೊಂಡ್ ಬಂದಿದ್ದು ನಿನ್ನ ಮದುವೆ ಮಾತಾಕತಿ ಮಾತಾಡಕ ಇನ್ನೇನು ನಿನ್ನ ಓದೋದು ಮುಗ್ಯಾಕ ಬಂದಿರ್ಬೇಕಲ್ಲ ಅಶೋಕ್ ಒಂದು ನಿಂದ ಮದುವೆ ಮಾಡಿ ಮುಗಿಸ್ಬಿಡೋನು ನಮ್ಮ ಮನೆ ಸುಶಿಯಾಗಿ ಬಂದೆ ಅಂದ್ರ ಇಲ್ಲೇ ನಮ್ಮ ಕಣ್ ಮುಂದೆ ಇರ್ತಿ ಹೌದಿಲ್ಲ ಎಲ್ಲರೂ ಸೇರಿ ಏನ್ರ ಮಾಡ್ಬೇಕನ್ನತ್ತಾರ ಅಕ್ಕನಂತೆ ಹೋಗಿ ಮಾತಾಡ್ತೀನಿ ಮನೆಗೆ ಹೋಗುವಾಗಿತ್ತ ನಿಮ್ಮ ಅಕ್ಕ ಇರ್ತಾಳ ಸಣ್ಣ ಹುಡುಗಿ ಈಗ ಮದುವೆ ವಯಸ್ಸಿಗೆ ಬಂದು
ಅದು ನನ್ನ ತಮ್ಮನ ಹಿಂತಿಯಾಗಿ ಬರಾಕತ್ತಾಳ. ಸಾಕಲ್ಲ, ಕಳ್ಳ ಬಳ್ಳಿ ಸಂಬಂಧ ಇಲ್ಲೇ ಮತ್ತು ಒಳಗಿಂದ ಒಳಗ ಆತು. ಅಕ್ಕ ನಾ ಕಾಲೇಜ್ಗೆ ಹೋಗ್ತೀನಿ. ಅಶೋಕ್ ಮಾವ ಹೊಲ್ದಾಗ ದುಡಿತಾನ, ನನಗೂ ಅವನಿಗೂ ಜೋಡಿ ಆಗ್ತೈತಿ. ಏನ್ ಗೀತಾ ಅವ್ನ್ ಮದ್ವಿ ಮಾಡ್ಕೊಂಡಾರಂಗ ಮಾತಾಡಕತ್ತಿಯಲ್ಲ, ಒಳಮನೆ ದುಡಿದ್ರೆ ಏನಾಯ್ತು? ಒಂದ್ ಚಡ್ದವತಾನೆ. ನಾ ಮಾತಾಡೋದು ಖರೇನೇ ಐತಕ್ಕ. ಮಾವನ್ ಮದುವೆ ನನಗೆ ಇಷ್ಟ ಇಲ್ಲ. ಹಳಿ ಬೇಕ್ತಾನ, ಕಳ್ಳ ಬಳ್ಳಿ ಉಳಿಬೇಕಂತಂದ್ರೆ ನೀನ ಮನೆ ಸೊಸಿ ಆಗಬೇಕ. ನೀಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಮದ್ವೆ ಮಾಡಿದ್ರೆ ಅಷ್ಟೇ ಸಂಬಂಧ ಉಳಿತಾವನು? ಸಂಬಂಧ ಉಳ್ದಂಗೆ ಉಳಿತಾವು. ನನಗೆ ಮದ್ವೆ ಮಾಡಿ ನನಗೆ ಕೊಲ್ಲಕ್ಕೆ ಹೋಗ್ಬೇಡ್ರಿ. ನೀ ಮಾತಾಡೋ ಮಾತು ಏನಾರ ನಿಮ್ಮ ಮಾವ ಅಶೋಕ ಕೇಳಿಸ್ಕೊಂಡ್ರ ಎಷ್ಟು ತ್ರಾಸ್ ಮಾಡ್ಕೊಂತಾರ. ನಿಂಗ್ ತಟೆಗರ ಪ್ರಜ್ಞೆ ಐತನೆ? ನೀ ಹೆಣ್ಣಾಗ ನನ್ನ ಮಾತು ಅರ್ಥ ಮಾಡ್ಕೊತಿ ಅಂತ ತಿಳ್ಕೊಂಡಿದ್ದೆ. ನೀನು ಅರ್ಥ ಮಾಡ್ಕೊಳ್ಳಿಲ್ಲ. ನಮ್ಮ ಅವನ ಜೊತೆನೇ ಮಾತಾಡ್ತೀನಿ ತಗೋ. ನಿಮ್ಮ ಮಾವನ್ ಜೋಡಿ ಮಾತಾಡ್ತೀಯ? ಏನಂತ ಮಾತಾಡ್ತಿ? ಅಶೋಕನ ಮದುವೆ ಆಗಂತ ಮಾತಾಡ್ತೇನೆ. ಮತ್ ಅವನ್ ಬಿಟ್ಟು ಮತ್ತೆ ಯಾರ ಮದುವೆ ಆಗ್ಬೇಕಂತ ಮಾಡಿ? ಅಕ್ಕ ನನ್ನ ಜೀವನ ನನ್ನ ಇಷ್ಟ. ನಾ ಇಷ್ಟು ಓದಿನ ಅಂದ್ಮೇಲೆ ನನಗೆ ಯಾರು ಇಷ್ಟ ಆಗ್ತಾರ ಅವ್ರನ್ನೇ ಮದುವೆ ಆಗ್ತೀನಿ. ಚಂದ ಮಾತಾಡ್ತೀವ. ಓದಿನ ಅನ್ನೋ ಹಾಮ್ನ್ಯಾಗ ಬಾಳ ಚಂದ ಮಾತಾಡ ಕಲ್ಸಿ. ನೀ ಮಾತಾಡೋ ಮಾತೇನಾರ ನಿಮ್ಮ ಮಾವ ಅಶೋಕ್ ಅಲ್ಲ ನಿಮ್ಮ ಅಣ್ಣ ಕೇಳಿಸ್ಕೊಂಡ್ರ ಎಷ್ಟು ತ್ರಾಸ್ ಮಾಡ್ಕೊಂತಾನ ನಿನಗ್ ಗೊತ್ತೈತೇನೆ? ಅವ್ರು ತ್ರಾಸ್ ಮಾಡ್ಕೋತಾರ ಅಂತ ಹೇಳಿ ನನ್ನ ಜೀವನ ನಾ ಹಾಳು ಮಾಡ್ಕೊಲೇನು? ದುಡುಕ್ ಬೇಡವಾ? ಇನ್ನ ವಿಚಾರ ಮಾಡು. ವಿಚಾರ ಮಾಡಿ ಮಾತಾಡ. ಅಕ್ಕ 100 ಸಲ ವಿಚಾರ ಮಾಡಿದ್ರು ನಾನು ಹೇಳೋದು ಒಂದೇ ಮಾತು. ನಾ ಅಶೋಕ್ ಮಾವನ್ ಮದುವೆ ಆಗಲ್ಲ. ಮಾತಾಡ್ಬೇಡವಾ? ತಪ್ಪು ಈ ಮಾತು ಮಾತಾಡ್ಬೇಡ. ನೀ ಮಾತಾಡಕತ್ತಿದ ಮಾತಾ ನಿನ್ನ ಮನಸ್ಸಲ್ಲಿ ನಿನ್ನ ಮಾತಾಡಕತ್ತಿಲ್ಲ, ಯಾರೋ ಕಲಿಸ್ಕೊಟ್ಟಂಗ ಮಾತಾಡಕತ್ತಿ. ಯಾಕ ನನ್ನ ತಮ್ಮ ಅಶೋಕ ಏನ್ ಕಮ್ಮಿ ಆಗೈತಿ? ಅವ್ನಿಗೆ ಏನ್ ಹೆಚ್ಚಾಗೈತಿ ಏನ್ ಕಮ್ಮಿ ಆಗೈತಿ ನಾ ಕೇಳಾತಿಲ್ ಮಗ. ನಾ ಓದ್ಬೇಕಿದೀನಿ, ಅವ ಹೊಲ್ದಾಗ ದುಡಿಯವದನ. ಅವನಿಗೂ ನನಗೂ ಹೊಂದಾಣಿಕೆ ಆಗುತ್ತಾ? ಹೊಂದಾಣಿಕೆ ಯಾಕಾಗಲ್ಲ? ನೀ ಓದೋದಕ್ಕೆ ಸಾಲ್ಯಾಗ ಶಾನೆ, ಲೆಕ್ಕದಾಗ ಶಾನೆ. ಅವ ಹೊಲಮನ್ಯಾಗ ದುಡಿಯೋದಾನ, ಹೊಲಮನ್ಯಾಗ ರಾಬ್ ಮಾಡಕ್ ಅವ ಶಾನೆ ಅದಾನ. ಲೆಕ್ಕದಾಗ ನೀ ಶಾನೆ, ಹೊಲಮನ್ಯಾಗ ಅವ ಶಾನೆ. ಎಷ್ಟು ಚಂದ ಇರ್ತೈತಿ ಇದನ್ನ ಯೋಚನೆ ಮಾಡುವ. ನೀವೇನಾರ ಮಾತು ಹೇಳಿ ನನ್ ತಲೆ ಕೆಡ್ಸಿದ್ರೆ ನಾನಂತೂ ಸತ್ರು ಅವ್ನಿಗೆ ಮದುವೆ ಆಗಲ್ಲ. ಸೊಸಿಯಾಗಿ ಬರೋ ಹೊತ್ನ್ಯಾಗ ಸಾಯಿ ಮಾತು ಯಾಕೆ ಮಾತಾಡ್ತಿ? ನಮ್ಮ ಮುಂದೆ ಮಾತಾಡ್ದಂಗ ನಿಮ್ಮ ಅಣ್ಣನ ಮುಂದೆ ಮಾತಾಡುವ. ಯಾಕಂದ್ರ ಬೀಗ ನಾನು ಭಾಳ ದಿನ ಆತ ನಿನ್ನ ನಮ್ಮ ಮನೆ ಸೊಸಿ ಮಾಡ್ಕೋಬೇಕಂತೇಳಿ ಕನಸು ಕಂಡವ್ರು. ನೀನ ನಮ್ಮ ಮನೆ ಸೊಸಿಯಾಗಿ ಬರ್ತಿ ಅಂತೇಳಿ ಆಸೆ ಇಟ್ಕೊಂಡ್ ಕೂತವ್ರು. ಈಗ ಉರಿ ಗಾಯದ ಮ್ಯಾಗ ಕೆಂಡ ಸೊತ್ತಂಗ ಆಗ್ತದ. ಏನ್ ಮಾಡ್ತೀನಿ ನೋಡುವ, ಇನ್ನ ವಿಚಾರ ಮಾಡು. ನಿನಗೆ ಬಿಟ್ಟಿದ್ದೆ. ನಮ್ಮ ಅಣ್ಣನ ಜೊತೆ ಮಾತಾಡ್ಲಕ್ ಆಗ್ಲಾರ್ದಕ್ಕ ನಿಮ್ ಜೊತೆ ಮಾತಾಡಾಕ್ತೀನಿ. ನಾ ಮದುವೆ ಆಗಲ್ಲ ಅಂತ ಹೇಳಿ ನಮ್ಮ ಅಣ್ಣನ ಮುಂದೆ ಹೇಳಕ್ ಹೋಗ್ಬಾರ್ದು. ನಿಮ್ಮ ಅಣ್ಣನ ಮುಂದೆ ನಿನ್ನ ಬಗ್ಗೆ ಕೆಟ್ಟದ್ದು ಹೇಳಿ ನಿನ್ನ ಯಾಕೆ ಕೆಟ್ಟೋಳು ಮಾಡವ? ಇನ್ನ ಸಣ್ಣ ಬುದ್ಧಿ ಐತಿ, ಮಾತಾಡಕೈತಿ. ವಿಚಾರ ಮಾಡ. ಅಲ್ಲಿ ತಕ ಕಾಯ್ತೀವಿ. ನೀ ಅಂದ ಮಾತ ನಮ್ಮ ಮನ್ಸಿಗೆ ಎಷ್ಟು ಹತ್ತೈತಿ ಬಿಟ್ಟೈತಿ ಗೊತ್ತಿಲ್ಲ. ನೀ ಅಂದ ಮಾತ ನನ್ನ ತಮ್ಮ ಅಶೋಕ್ ಏನ್ರ ಕೇಳ್ಸೊಂಡಂದ್ರ ಅವ ಜೀವನ ಹಿಡಿದಿಲ್ವ. ಯಾಕಂದ್ರೆ ಇಷ್ಟು ದಿನ ಸೊಸಿ ಅಂತೇಳಿ ನಿನ್ನ ನಂಬ್ಯಾನ, ಮುಂದೆ ಹೇಂತಾಗಿ ಬರ್ತಾ ಅಂತೇಳಿ ನಿನ್ನ ನಂಬ್ಯಾನ. ಈಗ ಒಮ್ಮೆ ಹಿಂಗೆ ಕಡ್ಡಿ ಮುರಿದಂಗೆ ಮಾತಾಡಿದ್ರ ಸಿಡಿಲ್ ಬಡ್ದಂಗೆ ಆಗ್ತದ. ಮನಸ್ಸಿರ್ಲಾರ ಮದ್ವೆ ಮಾಡಿದ್ರೆ ನನಗೂ ಸಿಡಿಲ್ ಬಡ್ದಂಗೆ ಆಗ್ತೈತಿ. ನಮ್ದು ತಪ್ಪವ. ಇಷ್ಟು ಓದೋದಕ್ಕಿನ ನಮ್ಮ ಮನೆ ಸೊಸೆ ಮಾಡ್ಕೊಳಕತ್ತೀವಲ್ಲ, ನಮ್ದು ತಪ್ಪ. ಯಾಕಂದ್ರೆ ಈಗಿನ ಹುಡುಗರು ತಮ್ಮ ತಕ್ಕಂತೆ ತಾವು ನೋಡ್ಕೋತಾರ. ಆದ್ರೆ ನಮ್ಮ ತಲೆ ನೋಡ, ಹುಟ್ಟದಾಗ ಹೆಸರಿಟ್ಟು ಬಿಡ್ತೀವಿ, ವಯಸ್ಸಿಗೆ ಬಂದ್ಮ್ಯಾಗ ಕೆಟ್ಟ ಆಗ್ಬಿಡ್ತೀವಿ. ನೀವೇನ್ರ ಮಾಡ್ಕೋರಿ, ನಿಮ್ ಸುಖದ ಸಂಬಂಧ ನನ್ ಸಾಯೋಡಕ್ ಹೋಗ್ಬಾರ್ದು. ವೈನಿ ಗೀತಾ ನಮ್ಮ ಮನೆಗೆ ಈ ಸೊಸಿಯಾಗಿ ನೋಡ್ರೆ ಚಲೋ ಇರಂಗಿಲ್ಲ. ಆಕಿನ ಯಾಕೆ ಮದುವೆ ಆಗ್ಬೇಡಂತಿ? ಆಕಿ ಸಾಲ್ಯಾಗ ರಗಡಿ ಶಾನೆ ಅದಾಳ, ಲೆಕ್ಕದಾಗ ರಗಡಿ ಶಾನೆ ಅದಾಳ. ಆಕಿನ ನಾನು ಮದುವೆ ಆದೀವಿ ಅಂದ್ರೆ ರಗಡಿ ಚಂದ ಇರ್ತೀವಿ. ಶಾಲೆಗೇನೋ ಶಾಣೆ ಕದ್ದಾಳ, ಸಂಸಾರದಾಗೂ ಶಾಣೆತನ ಬೇಕಲ್ಲ. ವೈನಿ ಈಗ ನೀನು ಮನೆಗೆ ಹೊಂದ್ಕೊಂಡಿಲ್ಲ, ನಿನ್ನಂಗ ಆಕಿನ ಹೊರಗಿನ ಕದಾಳ, ಅತ್ತಿ ಮಗಳದಾಳ. ಅಶೋಕ ಅತ್ತಿ ಮಗಳದಳ, ಮನೆನೇ ಕದ್ದಾಳ. ನನಗೂ ಆಳ್ ಕುಡ್ದಷ್ಟು ಖುಷಿ ಐತಿ. ಆದ್ರ ಮುಂದಿನ ವಿಚಾರ ಮಾಡ್ಬೇಕಲ್ಲಪ್ಪ. ನೀ ಏನಾರ ತಿಳ್ಕೊಂಡ್ ಮಾತಾಡಕತ್ತಿ, ನೀ ಏನ್ ಮಾತಾಡಕತ್ತಿ ಅನ್ನೋದು ನಾನು ತಿಳಿಯಲಾಗೈತಿ. ಆಯ್ತು ಗೋ, ನಿನಗ್ರ ಯಾಕನ್ಲಿ, ನಾನ ಗೀತಾನ್ ಜೋಡಿ ಮಾತಾಡ್ತೀನಿ. ಆಕೆ ಏನ್ ಮಾತಾಡ್ತಾಳ ಅದ್ರ ಮುಂದೆ ವಿಚಾರ ಮಾಡಿದ್ರೆ ಆಯ್ತು. ನೀನ ನಮ್ಗೇನು ಕೆಟ್ಟದ್ದು ಬಯಸ್ತೀಯಾ? ನೀನು ನನಗೆ ಚಲೋದು ಬಯಸ್ತಿಲ್ಲ. ನಾವ ಮುಂದಿನ ಮದುವೆ ಮಾಡಿದ್ರೆ ಈ ಜೀವನ ನಾವ ಹಾಳು ಮಾಡ್ದಂಗೆ ಆಕೈತಿ. ಆಯ್ತು ತಗೋ, ಇವನು ಆಕಿನ ಜೊತೆ ಮಾತಾಡ್ತಿ. ವೈನಿ ನಾ ಇಲ್ಲಿ ಒದರಾಗ್ತೀನಿ, ನೀ ಏನು ವಿಚಾರ ಮಾಡಕತ್ತಿ? ಏನಿಲ್ಲಪ್ಪ, ನೀನು ಗೀತಾನ್ ಜೋಡಿ ಸಮಾಧಾನದಿಂದ ಮಾತಾಡಾದ್ಮ್ಯಾಗ ಮುಂದೆ ನೋಡುನಂತ. ಗೀತಾ 2 ವರ್ಷದಾಗ ಏನು ಬೆಳೆದ್ಬಿಟ್ಟಿಯ ನೀನು. ನಾನು ಸರಿ ಸಮ ಬಂದ್ಬಿಟ್ಟಿಯಲ್ಲ. ನಿಂದು ಈಗ ಓದೋದು ಮುಗ್ದಂಗೆ ಕಾಣ್ತೈತಿ. ಈಗಾರ ಮದುವೆ ಮಾಡ್ಕೊಳ್ಳ. ನಾನು ನಿನ್ನ ಮದುವೆ ಮಾವ ಹಗಲ್ ಕನಸು ಕಾಣತ್ತೇನು? ಹಗಲ್ ಕನಸಲ್ಲ ಇದು,
ಎಷ್ಟೋ ದಿನದ ಕನಸೈತಿ. ಆ ಕನಸ ಈಗ ನನಸಾಗತೈತಿ. ಯಾಕೆ ಮದುವೆ ಮಾತಾಗ್ಯಾನ ನಾಚಾಕತ್ತೇನ? ನಾನ್ ನಾಚಾಕತ್ತಿಲ್ಲ, ನಿನಗ್ ನಾಚಿಕೆ ಬರ್ಬೇಕು. ಓದ್ದೇಕಿನ್ ಮದ್ವಿ ಆಗ್ತಿ ಏನಾತಿಯಲ್ಲ, ನಿನಗರ ಚಂದ ಕಾಣ್ತೈತನ ಅದು? ಯಾಕೆ ಗೀತಾ ಮಾತು ಮನ್ಸಿಗೆ ಹಚ್ಚುವಂಗ ಮಾತಾಡಕತ್ತಿಲ್ಲ? ಯಾರ್ದಾರ ಸಿಟ್ಟು ತಂದು ನನ್ನ ಮೇಲೆ ಹಾಕಾಕತ್ತೇನು? ಮತ್ತೆ ಯಾರ್ದಾರ ಸಿಟ್ಟು ತಂದು ನಿನ್ ಮೇಲೆ ಹಾಕಕ್ ನನಗೇನ್ ಹುಚ್ಚಿಡ್ದೈತನ? ನಾ ಊರಿಗೆ ಬಂದಿದ್ದು ನಿನಗ್ ಮದುವೆ ಆಗಕ್ಕಲ್ಲ, ನಿನಗ್ ಮದುವೆ ಆಗಲ್ಲ ಅಂತೇಳಿ ಹೇಳಾಕ. ಬೇಡ, ಇನ್ನೊಂದು ಮಾತ ಏನು ಅನ್ನಕ್ ಹೋಗ್ಬೇಡ. ನೀ ಅಂದ ಮಾತು ಏನಾರ ಅಣ್ಣ ವೈನಿ ಕೇಳಿಸ್ಕೊಂಡ್ರ ಅಂದ್ರ ಎದಿ ಹೊಡ್ಕೋತಾರ. ಹಳಿ ಸಂಬಂಧ ಹೊಳೆ ಚಿಗುರಿಸ್ಬೇಕಂದ್ರ ಕೊಳ್ಳಿ ಇಟ್ಟಂಗ ಮಾತಾಡಕತ್ತಿಲ್ಲ. ನಿಮ್ ಅಣ್ಣಗೂ ಹೇಳಿದ್ದಾತು, ನಿಮ್ ಬೈನಿಗೂ ಹೇಳಿದ್ದಾತು, ಮಿಕ್ಕಿದ್ದಕ್ಕ ನಿನಗ್ ಹೇಳಾತೀನಿ. ಇದ ಒಂದು ಕಾರಣಕ್ಕಪ್ಪ ಈಕಿ ನಾ ಮದುವೆ ಆಗೋದ್ ಬೇಡ ಅಂತ ಹೇಳಿದ್ ನಿನಗ. ಆಗೋದಿಲ್ಲ ವೈನಿ, ಈಕಿನ ಬಿಟ್ಟು ಇರೋದು ನನಗೆ ಆಗೋದಿಲ್ಲ. ಯಾಕಂದ್ರೆ ನಾ ಈಟಿರೋ ಕೈಕಿ ನಾನು ಹಿಂತ ತಿಳ್ಕೊಂಡ್ಬಿಟ್ಟಿನಿ. ಈಗ ಒಮ್ಮಿಂದೊಮ್ಮಲೆ ಈಕಿನ ಬಿಡಂದ್ರ ನೀ ನನ್ ಹೆಂಡ್ತಿ ಅಂತ ತಿಳ್ಕೊಂಡಿಯಲ್ಲ, ನಾನು ನಮ್ ಕಾಲೇಜ್ದಾಗ ಒಬ್ಬನ್ ಗಂಡನ್ ತಿಳ್ಕೊಂಡಿನಿ. ಹಚ್ಕೊಂಡನವ, ನಿನ್ನ ಬಾಳ ಹಚ್ಕೊಂಡನ. ನೀನ್ ಬಿಟ್ಟಿರೋದಂದ್ರ ಹುಚ್ಚಿಡ್ದಂಗ ಮಾಡ್ತಾನ. ಮಾತಿನಾಗ ಯಾರಿಗೂ ಜಾಗಕ್ಕೆ ಹೋಗ್ಬೇಡ. ವೈನಿ, ಈಕಿ ನನ್ನ ಹೆಂಗೆ ದೂರ ಮಾಡಕತ್ತಾಳ ಅನ್ನೋದೇ ಗೊತ್ತಾಗಲಾಗೈತಿ. ನಾ ದುಡಿಯಾವ ದೂರ ಮಾಡಕತ್ತಾಳು, ಏನಣ್ಣ ಈಕಿ ತಕ್ಕ ಜೋಡಿ ಅಲ್ಲತ್ತ ದೂರ ಮಾಡಕತ್ತಾಳು ನನಗೊಂದು ತಿಳಿಯಲಾಗೈತಿ. ವೈನಿ, ಯಾವತ್ತಿದ್ರು ಈಕಿ ನಾನು ಹಿಂತ ಅಂತ ತಿಳ್ಕೊಂಡಿನಿ. ಗೀತಾ, ಅವ ನಿಮ್ ಮುಂದ ಕಣ್ಣೀರ್ ಹಾಕ್ಯಾನಂತ ಹೇಳಿ ನಿಮ್ ಕಣ್ಣೀರಿಗೆ ನಾ ಕರಿಗೆ ಕಲ್ಲ. ನನ್ ನಿರ್ಧಾರ ಒಂದೇ, ನಾ ಅವನಿಗೆ ಮದುವೆ ಆಗಲ್ಲ. ಇಕ್ಕಿಯರ ಇವ್ ನಮ್ಮ ಮದುವೆ ಆಗಕ್ಕ ಅಲ್ಲ ಅಂತಾನ. ಅವರ ಈಕಿನ ನಿನ್ನ ಹೆಂಡತಿ ಅಂತ ತಿಳ್ಕೊಂಡಿಲ್ಲ ಅಂತ ಅವ ಅಂತಾನ. ಇಷ್ಟ್ರ ಮ್ಯಾಗ ಇವ್ರಿಬ್ರು ಮದ್ವಿ ಮಾಡಿದ್ರ ಚಂದ ಇರ್ತಾರ? ಅಲ್ವಾ, ನಿನ್ ಗಂಡು ಏನು ಹೇಳೋಲ್ಲ, ಅಶೋಕ್ನು ಕೈ ಕೊಯ್ ಮಾಡತ್ತಾನ. ನಮ್ಮ ತಂಗಿನೇನು ತಗೊಳ್ಳೋ ಮನಸ್ಸರಿ ಐತೋ ಇಲ್ಲೋ ನಿಮ್ದು? ಊರ್ ತಕ್ಕ ನಾವು ಎದಕ್ ಬಂದೇವಿ ಇಲ್ಲಿ? ಅಣ್ಣ, ಎಲ್ಲ ತರ ಕೂಡ್ ಬರ್ಬೇಕಿಲ್ಲ. ಎಲ್ಲ ನಮ್ಮ ಹಾಕಿದ್ರೆ ಹೆಂಗ? ಗೀತನ್ ಮ್ಯಾಗ ಯಾಕೆ ಹಾಕ್ತಿವ? ನಾ ಎಲ್ಲಿ ಮದುವೆ ಆಗತ್ತೀನಿ ಅಲ್ಲಕ್ಕೆ ಕಣ್ಣು ಮುಚ್ಚಿ ಮದುವೆ ಹಾಕಳ. ಆಕಿಂದ ಬಿಡ್ರಿ, ನಿಮ್ದು ಏನೈತಿ ಅನ್ನೋದು ಪಕ್ಕ ಹೇಳಿಬಿಡ್ರಿ. ಅಣ್ಣ, ಎಲ್ಲಾದ್ರೂ ಮದುವೆ ಆಗ್ತೀನಿ, ಆದ್ರೆ ಈ ಮನೆಗ್ ಸೊಸಿ ಅಂತೂ ಆಗಲ್ಲ. ತಪ್ಪು ನಿಮ್ ಕಡೆ ಇಟ್ಕೊಂಡು ನನ್ನ ಗಂಡನ ನನ್ನ ಮೇಲೆ ಕೇಳಿದ್ರೆ ನಾವೇನಂತ ಉತ್ತರ ಕೊಡುನು? ಯಾಕೆ ಹೋಗಿತ್ತ ಜೋಲ್ ಹೋಗಿ ಮಾತಾಡತ್ತೇನ? ಅಂತ ಹುಡುಗ ಸಿಗ್ಬೇಕಂದ್ರ ಪುಣ್ಯ ಮಾಡಿರ್ಬೇಕ. ಏನೋ ಅವ ಕಲ್ತಿಲ್ಲತ್ತೇಳಿ ಹಿಂಗೆ ಮಾತಾಡೋದಲ್ಲ. ಒಂದು ಅಡಿಕೆ ಹುಳಿನ ಚಟ ಇಲ್ಲ ಅವನಿಗೆ. ಹೊಲೆ ಮನೆ ಕೆಲಸ ಮಾಡ್ತಾನ, ಚಂದಗೆ ಮಾಡ್ಕೊಂತಿಲ್ಲತ್ತಾನ. ಇಟ್ಟು ಸಾಕಾಗೋದಿಲ್ಲ? ಅಂತವ್ನಿಗೆ ಕೊಟ್ಟು ಮದ್ವೆ ಮಾಡಂಗಿತ್ತಂದ್ರ ನನಗೆ ಯಾಕೆ ಸಾಲಿ ಕಲ್ಸಿದಿ? ಈಗಿನ ತಕ್ಕಂತ ಇರ್ಬೇಕಂದ್ರ ನಾನಂತೂ ಅವನಿಗೆ ಮದ್ವೆ ಆಗಲ್ಲ. ಮನಸ್ಸು ನನ್ನ ಮೈದಿನ ಮದ್ವೆ ಮಾಡಿ ನನ್ನ ಮೈದಿನ ಜೀವನ ನಾವೇ ಕಾಲ್ ಮಾಡೋನು? ನೀವೇನಾರ ಮಾಡ್ರಿ, ಆದ್ರ ನನ್ನ ಮೈದಿನ ಜೀವನಕ್ಕೆ ಕೊಳ್ಳಿಡಾಕ್ ಹೋಗ್ಬೇಡ್ರಿ. ನನ್ನ ತಂಗಿ ನಾ ಹಾಕಿದುಗಳು ದಾಟುದಿಲ್ಲ ಅನ್ನೋ ಒಂದು ಧೈರ್ಯದ ಮೇಲೆ ಇವ್ರ ಮನೆ ಸೊಸಿ ಮಾಡ್ಬೇಕಂತ ಮಾಡಿದ್ದೆ ನೀನು. ಆದ್ರೆ ನೀ ಇವ್ರ ಮುಂದೆ ನನ್ನ ಮರ್ಯಾದೆ ತೆಗೆದ ನನ್ನ ತಲೆ ತೆಳಗಾಗಂಗೆ ಮಾತಾಡತ್ತಿ. ಇವತ್ತು ನೀ ಹಿಂಗೆ ಅಕ್ಕೆತ್ ಗೊತ್ತಿದ್ರೆ ನೀನು ಸಾಲಿನೇ ಕಲಿಸ್ತಿದ್ದಿಲ್ಲ. ಮಾವನ್ ಮುಂದೆ ಹೇಳಿದ್ದಾಯ್ತು, ಅಶೋಕನ್ ಮುಂದೆ ಹೇಳಿದ್ದಾಯ್ತು, ನಮ್ಮ ಅಣ್ಣನ ಮುಂದೆ ಹೇಳಿದ್ದಾಯ್ತು, ನಿನ್ ಮುಂದೆ ಹೇಳಿದ್ದಾಯ್ತು. ಇಷ್ಟ್ರ ಮೇಲೂ ನೀವು ನನ್ನ ಮದ್ವೆ ಅವನ ಜೊತೆ ಮಾಡಿದ್ರೆ ಮುಂದೆ ಸಂಸಾರ ಚಂದ ಇರಂಗಿಲ್ಲ. ಅಶೋಕ, ಹಿಂಗೆ ಚಿಂತೆ ಮಾಡ್ಬೇಕು ಕೂತ್ರೆ ಹೆಂಗೋ? ಆಕಿದೇನೋ ಸಣ್ಣ ಬುದ್ಧಿ, ಸ್ವಲ್ಪ ತಿಳಿ ಮಾತಾಡ್ತಾಳ. ನಿಮ್ಮದು ನಾಳೆ ಮದುವೆ ಆತಂದ್ರೆ ತಾನ ಸಾಗಿಗೆ ಬೀಳ್ತಾಳ. ಚಂದಾಗಿ ಬಾಳೆ ಮಾಡ್ಕೊಂಡು ತಿನ್ನಾತ್ರಿ. ಹಾಂ, ನೀ ಹಿಂಗೆ ಚಿಂತೆ ಮಾಡಬೇಡಪ್ಪ, ನಮಗೆ ಹರಳಾಕೈತಿ. ಅಕ್ಕಿ ಜೋಡಿ ಹೆಂಗೆ ಬಾಳೆ ಮಾಡೋದು ಮಾವ? ಕಡ ಮುಡಿ ಕಡ್ಡಿ ಮುಡ್ದಂಗೆ ಮಾತಾಡ್ತಾಳ, ನಿನ್ನ ಮದುವೆ ಆಗೋದಿಲ್ಲ ಅಂತ ಹೇಳಿ. ಅಕ್ಕಿ ಜೋಡಿ ಏನು ತಳ್ಕಿ ಬೀಳೋದು? ಲೇ ಅಶೋಕ, ನಿಮ್ಮ ಜೊತೆ ಸಂಬಂಧ ಬೆಳೆಸ್ಬೇಕ, ನಿಮ್ಮದು ಕಳ್ಳ ಬೆಳ್ಳಿ ಹಿಂಗೆ ಉಳಿಬೇಕಂತ ಹೇಳಿ ನಾ ಇಟ್ಟು ಬಡ್ದಾಡ್ಲತ್ತೀನಿ. ಅಕ್ಕಿದೇನೋ ಸಣ್ಣ ಬುದ್ಧಿ, ಅಕ್ಕಿ ಹೆಂಗೆ ಮಾಡ್ತಾಳ, ಅದಕ್ಕೆ ನೀವು ಹಿಂಗೆ ಮಾಡ್ತೀರೇನೋ? ಮಾವ ಅದು ಹಿಂದಿಕಿನ ಕಾಲ ಹೋಯ್ತ. ಅವಾಗ ಎಲ್ಲಾರ್ಗಿ ಹಿರಿಯರನ್ನು ಅಂಜಿಕೆ ಇರ್ತಿತ್ತ, ಸ್ವಲ್ಪ ತಗ್ಗಿ ಬಗ್ಗೆ ನಡೀತಿದ್ರ. ಈಗ ಏನಾರ ನಾ ಗೀತಾನ ಮದುವೆ ಆದ್ನಪ್ಪ ಅಂದ್ರೆ ನಾಳೆಕಿ ಮನಿ ಬಿಟ್ಟು ಓಡಿ ಹೋದಂದ್ರೆ ಎಷ್ಟು ಕೆಟ್ಟ ಅನಿಸ್ತೈತಿ. ಸಾಲಿ ಕಲ್ತಿಲ್ಲ ಅನ್ನೋದು ಒಂದೇ ಒಂದು ಕಮ್ಮ ನಿನಗೆ. ತಿಳ್ಕೊಳಕ, ಉಳ್ಕೊಳಕ, ಬಾಳೆ ಮಾಡಾಕ ಬಂಗಾರ ಇದ್ದಂಗೆ ಅದೀನಿ. ನಿನ್ನ ಬಾಳೆ ನಾವು ಒತ್ತಾಯ ಮಾಡಿ ಹಾಳು ಮಾಡೋದಿಲ್ಲ. ಏನಾಗಿದೆ ಅಕ್ಕ ತಗೋ. ಮಾವ, ಒಂದು ಮಾತು ತಿಳ್ಕೊ, ಈ ಜಗತ್ತಿನಾಗ ಒಂದು ಗಂಡಿಗೆ ಒಂದು ಹೆಣ್ಣು ಹುಟ್ಟಿರ್ತೈತಿ, ಒಂದು ಹೆಣ್ಣಿಗೆ ಒಂದು ಗಂಡು ಹುಟ್ಟಿರ್ತೈತಿ. ನಿನ್ನ ತಂಗಿ ಕಲ್ತಿನ ಅಹಮದಾಗ ನನಗೆ ಏನು ಬೇಕಾದ್ ಮಾತಾಡಕತ್ತಾಳ. ಆದ್ರೆ ಒಂದು ಮಾತು ತಿಳ್ಕೊ, ಮುಂದೊಂದು ದಿನ ಆಕಿಗೆ
ನಾ ಬಾಳೆ ಮಾಡಿ ತೋರ್ಸತ್ತೀನಿ. ಯಾಕೆ ಇಷ್ಟ ಅವಸರ ಮಾಡಾಕತ್ತಿ? ಆಗೋ ಕಾಲಕ್ಕೆ ಅದೇ ಆಗ್ತಾವಳ ಮದುವೆ. ಅಲ್ಲ ಏನಾಗೈತಿ ನಾ ಕಲಿಯಾಕತ್ತಲ್ಲ ಆಕಿ ಕಲಿದ್ ಮುಗಿದ್ರಾಗ ಮದ್ವಿ ಮಾಡೋನು. ಹಿಂಗ ಅವಸರ ಮಾಡಿ ತಗೋತಿರ್ಲಪ್ಪ ನಮ್ನ ಕೆಲಾಕತಿ. ಆ ಹುಡುಗಿರ ಹಂಗ ಸಿಟಕ್ ಮಾಡಾಕತ್ತೈತಿ. ಮನಸ್ಸಿಲ್ಲಾರ ಮನಸ್ಸ ಮದ್ವಿ ಮಾಡಿದ್ವಿ ಅಂದ್ರ ಮುಂದ ಅವ್ ಬಾಳೆ ಏನ್ ಮಾಡ್ತಾವ ಹೇಳ? ಕರೆ ಹೇಳ, ಯಾಕೆ ಹಿಂಗ ಅವಸರ ಮಾಡಾಕತಿ? ಬೀಗ ನಿಮ್ಮನ್ನು ಮುಚ್ಚಿಟ್ಕೊಳ್ಳುವಂಥದ್ದು ಏನಿಲ್ಲ. ಆಕಿ ಎಂದು ಕಾಲೇಜ್ಗೆ ಹೊಂಟಾಳ ಇನ್ನು ಹಾದಿ ಬಿಡ್ತಾಳ ಅನ್ಸಾತದ ನನಗೆ. ಅದಕ್ಕೆ ಜಲ್ದಿ ಆಕಿನ್ನ ಮಾಡಿ ಕೊಟ್ಬಿಟ್ರೆ ನಿಮಗೆ ಕೊಟ್ಟು ಮಾತು ಉಳಿಸ್ಕೊಂಡಂಗೂ ಹೋಕ್ಕದ, ನಮಗೂ ಒಂದು ಎದೆ ಮ್ಯಾಗಿನ ಭಾರ ಇಳ್ದಂಗೂ ಹೋಕ್ಕದ. ಏನನ್ನು ನೀ ಮಾತಾಡೋ ಮಾತು? ಏನಾರಕ್ಕೆ ಮನಿತನ ದಾಳಿ ಏನ್ರ ತಂದಾಳನೆ? ಯವ್ವ ನೀ ಹೊರಗಿನಕ್ಕಾದ್ರೂ ನಮ್ಮ ಅಕ್ಕಂಗಿದ್ದಂಗೆ, ನಿನ್ನ ಮುನ್ನ ಏನೂ ಮುಚ್ಚಿಡೋದಿಲ್ಲ. ಕಾಲೇಜ್ನಾಗ ಆಕಿಗೆ ಯಾವೊಬ್ಬ ತಲೆ ಕೆಡಿಸ್ಯಾನ. ಇನ್ನೂ ಎಷ್ಟು ದಿನ ನಾವಿಬ್ರು ಕದ್ದು ಮುಚ್ಚಿ ಪ್ರೀತಿ ಮಾಡೋದು? ನನಗಂತೂ ನಿನ್ ಮೇಲೆ ನಂಬಿಕೆನೇ ಹೋಗೈತಿ. ಗೀತಾ ಏನ್ ಬರ್ಬರ್ತ ನಂಬಿಕೆ ಇರ್ಲಾರ್ಗತಿನ ಮಾತಾಡಕತ್ತಿಲ್ಲ. ತಡಿ ಒಂದ್ ಸ್ವಲ್ಪ, ಹಂಗ ಅವಸರ ಮಾಡಬಾರ್ದ. ಈಗೀತ ನನಗಾರ ಕಾಲೇಜ್ ಹೋಗ್ತೀನಿ ಅಂತ ಹೇಳ್ತಿ, ಇಲ್ಲಿ ಇವ್ನ ಜೊತೆ ಮಾತಾಡತಿ ಯಾರಿಮ್ಮ? ಹೇಳು, ನಮ್ಮ ಅಣ್ಣ ಬಂದಾರ, ಯಾರಂತ ಕೇಳತ್ತಾರ ಹೇಳು. ನಾ ಕೇಳತ್ತಿದ್ ನಿನ್ನ, ಅವನಲ್ಲ. ಫೋನಾಗ ಬರ್ತಾ ಇಲ್ಲದ್ರ ಜೊತೆ ನಾ ಏನು ಮಾತಾಡ್ಲಿ? ನೀ ಹೇಳು ಯಾರಮ್ಮ? ಅಣ್ಣ ಅವ ನನ್ನ ಕಾಲೇಜ್ನಾಗಿಂದನ ಪರಿಚಯ. ನಾನು ಅವ ಲವ್ ಮಾಡಾಕತ್ 2 ವರ್ಷ ಆಯ್ತು. ನಾ ಅವನ ಜೊತೆನ ಮದುವೆ ಆಗ್ತೀನಿ. ಏ ಹುಚ್ಚಿ, ತಲೆ ಸುದ್ದ ಐತಿ ಇಲ್ಲಿಂದ. ನಿನ್ನ ನಂಬಲ್ಲಿ ನಿಮ್ಮ ಸೋದರ ಮಾವ ಕುಂತಾನ, ಅವ್ನಿಗೆ ಮದುವೆ ಕೊಡ್ಬೇಕಂತ ಮಾಡ್ಯವು. ಇಲ್ಲಿ ಇದನ್ನೆಲ್ಲ ನಡೆಸ್ಯಾನಿ. ನೀ ಎಷ್ಟು ಕಲಿಯೈತಿ ನನಗೆ ಗೊತ್ತಾಯ್ತಾ? ನಡಿ ಮನೆಗೆ. ಅಣ್ಣ ನೀ ಏನಾರ ಹೊಡಿಬಡಿ ಮಾಡಿ ಅವನ ಜೊತೆ ಮದ್ವೆ ಮಾಡಿದ್ರ ನಾ ಮದ್ವೆ ಆಗಂಗಿಲ್ಲ. ನನಗೇನು ಆಸೆ ಕನ್ಸಿರೋದಿಲ್ಲೇನು? ನೀ ಯಾವಾಗ ಹುಟ್ಟಿಯಲ್ಲ ಅವಾಗೆ ತೊಟ್ಟಲ್ ಹೆಸರಿಟ್ಟಾರ. ನೀನೇ ಅವನ ಹೆಂಡತಿ, ಅವನೇ ನಿನ್ನ ಗಂಡ ಅಂತೇಳಿ. ನಿನ್ನ ಕೊಲ್ತೀನಿ ಕರೆ, ಇಂಥ ಮಾನ್ ಹೋಗು ದಗದ ಮಾಡಕ್ಕೆ ಬಿಡಂಗಿಲ್ಲ. ಇದು ನಮ್ಮ ಮನೆ ವಿಷಯ, ನಮ್ಮ ತಂಗಿ ವಿಷಯ. ಇದ್ರಾಗ ನೀ ಬಾಯಿ ಹಾಕಕ್ಕೆ ಹೋಗ್ಬೇಡ. ಬದುಕು ಆಸೆ ಇತ್ತಂದ್ರೆ ಇನ್ನ ಮಕ್ಕಿಗೆ ಬೆನ್ನತ್ತಿ ಬರಕ್ಕೆ ಹೋಗ್ಬೇಡ. ನಡಿ ಮನೆ ಶಾಣೆ ಕದಿ. ಪ್ರೀತಿ ಗೀತಿ ಅಂತ ಹೇಳಿ ಅವ್ರು ಹಾದಿ ಬಿಡೋಕಿನ ಮೊದಲ ಮದುವೆ ಮಾಡಿಕೊಡ್ಬೇಕು ಅನ್ನೋದು ಅಟ್ಟೆ. ಇದ್ರಾಗೇನಿಲ್ಲ. ಏನು ಚಂದ ಅಂತ ಮಾತಾಡ್ತೀನಿ ನೀನು. ಆಕಿನ ಮನಸ್ಸಿನಾಗ ಇರೋದ ಬ್ಯಾರೆದವ. ಆಕಿ ನಮ್ಮ ಮನೆ ಸೊಸಿಯಾಗಿ ಬಂದ್ರೆ ನಾನು ತಮ್ಮ ಆಕಿನ ಜೊತೆ ಏನಂತ ಬಾಳೆ ಮಾಡಬೇಕು? ಆಗುದಿಲ್ಲಪ್ಪ. ಇಷ್ಟೆಲ್ಲ ಕೇಳಿ ಇದನ್ನೆಲ್ಲ ಕೇಳಿ ಆಕಿನ ಅವನ ಕೂಡಿಸಿ ಮದುವೆ ಮಾಡಿ ನಾನು ತಮ್ಮನ ಜೀವನ ನಾವು ಹಾಳು ಮಾಡೋಣ ಯಾಕ? ಮೊದ್ಲ ನನ್ನ ಮೈದ್ನ ಬಾಯ್ ಸತ್ತವದಾನ. ಇಂಥವೆಲ್ಲ ನಮ್ಮ ಮನೆಗೆ ಬರಂಗಿಲ್ಲ. ನಿಮ್ಮ ಕೈ ಮುಗಿತೀನಿ ವಾಕ. ಸಣ್ಣಕ್ಕಿರ್ತಾಕಿನ ನಿಮ್ಮ ಮನೆಗೆ ತಗೋತೀನಿ ಅಂತ ಹೇಳಿ ನಮಗೆ ಮಾತು ಕೊಟ್ರಿ. ಏನೋ ಹುಚ್ಚು ಬುದ್ಧಿ, ಸಣ್ಣ ತಪ್ಪು ಮಾಡ್ಯಾಳ. ನೀವು ಮನೆ ತುಂಬಿಸ್ಕೊಂಡು ಪುಣ್ಯ ಕಟ್ಕೋರಿ. ಈಗಿನ ಹುಡುಗರು ದೊಡ್ಡವ್ರ ಮಾತೇ ಕೇಳಂಗಿಲ್ಲ. ನಿನ್ನ ಮಾತನ್ನ ನಾವು ಕೇಳ್ತೀವಿ, ನಮ್ಮ ಮಾತು ಆಕಿ ಕೇಳ್ಬೇಕಲ್ಲ. ಸುಮ್ಮನೆ ಇಬ್ಬರು ಜೋಡಿ ಮಾಡಿದ ಮ್ಯಾಗ ನಾಳೆ ಏನ್ರ ಹೆಚ್ಚಕ ಮಾತಂದ್ರ ಮನಿ ಮರ್ಯಾದಿ ಸುಮ್ಮನೆ ಮೂಲ ಗುಂಪು ಹಾಕದ. ಆತಳ ಗೀತಾ ಜೊತೆ ಮಾತಾಡ್ತೀವಿ, ಬೆದರಿಸ್ತೀವಿ. ಬಾಯಿ ಮಾತಿಗೆ ಹಂದ್ಲೋ ಹಣಿತಾಳ. ಇಲ್ಲ ಅಂದ್ರ ನಮಗೇನು ಮಾಡೋಕ್ಕಾಗಲ್ಲಪ್ಪ. ಯಾಕಂದ್ರೆ ನಮಗೆ ನಮ್ಮ ತಮ್ಮ ಹೆಚ್ಚು ಮೊದ್ಲ ಬಾಯಿ ಸತ್ತಿದೈತಿ, ಹೊಲ ಮನ್ಯಾಗ ದುಡಿದೈತಿ. ಅದು ನೀನು ನಮ್ಮ ಸೋದರ ಮಾವ. ಅಣ್ಣಾಗೈಕಿ ನನಗೆ ಅಂಜಲಿಲ್ಲ ಅಂದ್ರು ನಿನಗರೆ ಅಂಜತಾಳ ಅಂತ ಹೇಳಿ ನಂಬಿಕೆ ಮೇಲೆ ಊರಿಂದ ಇಟ್ಟು ಅವಸರ ಮಾಡಿ ಇಲ್ಲಿ ಬಂದೀನಿ. ನೀರೇ ಸ್ವಲ್ಪ ಏನ್ರಿ ಹೇಳಿ ಪುಣ್ಯ ಕಟ್ಕೋರಪ್ಪ. ಲೇ ಬೇಗ ನನಗ ನಿನಗ ಬಿಡ್ಲಾರ್ದೈತಿ. ಸಂಬಂಧ ಗಚ್ಚ ಉಳ್ಸೋಬೇಕಂತೇಳಿ ನಾನು ನೀನು ಇಟ್ಟು ಬಡ್ದಾಡಕತ್ತೀವಿ. ಆದ್ರ ಆ ವಿಧಿನ ಅಡ್ಡಾಗಿತ್ತಂದ್ರೆ ಯಾರು ಏನು ಮಾಡಂಗೈತಿ? ಎಷ್ಟು ಬಡ್ದಾಡ್ತೀವಿ ಅಷ್ಟು ಬಡ್ದಾಡೋನು. ಮಿಕ್ಕಿ ಬತ್ತಂದ್ರ ಆಕಿನ ಭಾಷಿಂಗ್ ಬಲ ಎಲ್ಲಿ ಕೂಡಿ ಬಂದೈತೋ ಆಕಿ ಹತ್ತಿದ್ದು, ನನ್ನ ತಮ್ಮನ ಭಾಷಿಂಗ್ ಬಲ ಎಲ್ಲಿ ಕೂಡಿ ಬಂದೈತೋ ಇವಂಗ್ ಹತ್ತಿದ್ದು. ಆದ್ರ ನಾವು ಪ್ರಯತ್ನ ಮಾಡೋಣ. ಆದ್ರ ಸುಮ್ಮನೆ ಒತ್ತಾಯ ಮಾಡಿ ಇಬ್ಬರು ಮದುವೆ ಮಾಡೋದು ಬೇಡ. ಯಾಕಂದ್ರೆ ನನ್ನ ಸೊಸಿನೂ ಒಳಗಿನಾಕಿನ, ನನ್ನ ತಮ್ಮ ಒಡ ಹುಟ್ಟಿದವ. ಇಬ್ಬರು ಜೀವನ ನಾವ ಹಾಳು ಮಾಡ್ದಂಗೆ ಆಕೈತಿ, ನಂಬಿಸಿ ಗೋಣು ಕೊಯ್ದಂಗೆ ಆಕೈತಿ. ಇಬ್ಬರು ಮದುವೆ ಆಗ್ಲಿಕ್ಕಂದ್ರೆ ನಮ್ಮ ಸಂಬಂಧ ದೂರ ಮಾಡ್ಕೋಬೇಡ. ನಿನ್ನ ನಮ್ಮ ಮನೆ ಸುಶಿ ಮಾಡ್ಕೋಬೇಕಂತೇಳಿ ನಮಗೇನು ಭಾಳ ಆಸೆ ಇಲ್ವಾ? ಹಿರಿಯರಿಗೆ ಮಾತು ಕೊಟ್ಟಿವಿ, ಕಳ್ಳ ಬಳ್ಳಿ ಉಳಿತೈತೆ ಅಂತ ನಿನ್ನ ನಮ್ಮ ಮನೆ ಸುಶಿ ಮಾಡ್ಕೋಬೇಕಂತ ಮಾಡಿದೀವಿ. ಆದ್ರೆ ನೀ ಇಷ್ಟ ನಿಗರಿ ಮಾತಾಡ್ತಿ ಅಂತ ನಮಗೆ ಗೊತ್ತಿದ್ದಿಲ್ಲ. ನನ್ನ ತಮ್ಮಗ ಏನು ಕಮ್ಮಾಗೈತಿ? ಒಬ್ಬ ರೈತ ಅದಾನ, ಮೈ ಮುರಿದು ಹೊಲ್ದಾಗ ದುಡಿತಾನ, ಕಲ್ತಿಲ್ಲ, ಓದಿಲ್ಲ. ಆದ್ರೆ ನಿನ್ನಂಗ ಮಾತು ತಪ್ಪೋದಿಲ್ಲಲ್ಲ. ನನ್ನ ತಮ್ಮ ಅಂದ್ರ ನನಗೆ ಹೆಮ್ಮೆ ಐತಿ. ಯಾಕಂದ್ರ ಭೂಮಿ ತಾಯಿ ನಂಬಿ ದುಡಿತಾನ. ನನ್ನ ಮೈದ್ನ ಸಂಬಾಯ್ತ, ಅವಳು ನೀ ತಕ್ಕ ಜೋಡಾಕಿ ಅಂತೇಳಿ ಇಷ್ಟು ಬರ್ದಾಡಕತ್ತೀವಿ. ಗೀತಾ, ನಿನ್ನ ನಮ್ಮ ಮನೆ ಸುಶಿ ಮಾಡ್ಕೊಳ್ಳೋದು ನನ್ನ ತಮ್ಮನ ಕೈ ಹಿಡ್ದು ನಡ್ಸ್ಕೊಂಡು ಹೋಗಿ ಅಂತೇಳಿ. ಆದ್ರೆ
ಕಾಲೇಜ್ ಕಲಿತಿ ನಾನು ಕಾಲೇಜ್ದಾಗ ಯಾವನ ಇಷ್ಟಪಟ್ಟ ನನ್ನ ತಮ್ಮನ ಗುಣ ಮರ್ಯಾಕೆ ಹೋಗ್ಬೇಡ. ಯಾವನ ಇಷ್ಟಪಟ್ಟಿಲ್ಲ ಅವನ ಮದುವೆಯಾಗ ಅವನ ಜೊತೆನ ಚಂದಿರು. ಆದ್ರೆ ನನ್ನ ತಮ್ಮ ಮದುವೆ ಆಗೋಕ್ಕಿಂತ ಮೊದಲ ಮದುವೆ ಆಗಲ್ಲ ಅಂತ ಹೇಳಿದಲ್ಲ, ನಿನ್ನ ಪುಣ್ಯ ಹತ್ಲಿ. ಇದು ನಿನ್ನ ಪುಣ್ಯ ತರ್ತೈತಿ. ನಿನ್ನ ಕಣ್ಣು ಮುಂದೆ ನನ್ನ ತಮ್ಮಗೆ ಹೌದನಂತ ಹುಡುಗಿನ ತೆಗೆದು ಮದುವೆ ಮಾಡಿ 4 ಮಂದಿಯಾಗ ಅವ ಹೌದು ನಂಗೆ ಇರಂಗೆ ಮಾಡಿ ತೋರಿಸ್ಲಿಕ್ಕಂದ್ರೆ ನನಗೆ ಮಾವ ಅಂತ ಹೆಸರಿಟ್ಟು ಕರಿಬೇಡ, ನೆನಪಿರ್ಲಿ. ಗೀತಾ, ಕಾಲೇಜ್ ಕಟ್ಟಿ ಏರಣ ನಿನ್ನ ತಲೆಯಾಗ ಬುದ್ಧಿ ಬರ್ತೈತಿ, ಶಾಣಿತನ ಬರ್ತೈತಿ ಅಂತ ನಾ ತಿಳ್ಕೊಂಡ್ರೆ ನಿನ್ನ ಮನಸ್ಸಿನಾಗ ಬ್ಯಾರಿದವ್ ಬಂದೇನ? ಸಿಟ್ನಾಗ ಏನೇನಾರ ಮಾತಾಡ್ಬೇಡ್ರಿ. ನಿಮ್ ಕಣ್ ಮುಂದನ ನನ್ನ ಹುಡುಗನ ಜೊತೆ ಹೌದು ಅನ್ನಂಗ್ ಬಾಳೆ ಮಾಡಿ ತೋರಿಸ್ತೀನಿ. ನಮ್ಮ ಕಣ್ಣು ಮುಂದೆ ನಿನ್ನ ಹುಡುಗನ ಜೊತೆ ಹೌದು ನಂಗೆ ಬಾಳೆ ಮಾಡ್ತೀಯ? ಗೀತಾ, ನಾವು ಕೈ ತುತ್ತು ಉಣಿಸಿದ ಹುಡುಗಿದಿ ನೀನು, ನಮ್ಮ ಕೈಯಾಗ ಬೆಳೆದ ಹುಡುಗಿದಿ ನೀನು. ನಮಗೆ ಸವಾಲ್ ಹಾಕಿ ಮಾತಾಡಕತ್ತಲ್ಲ, ಇರ್ಲವಾ ಕಲ್ತಾಕಿ ಕಾಲೇಜ್ ಕಟ್ಟಿ ಹತ್ತಿ ಅಂದ ಬಳಕ ತಲೆಯಾಗ ವಿಚಾರ ಬುದ್ಧಿ ಬ್ಯಾರೆ ಬ್ಯಾರೆ ಹೊಳಿವ. ಅದು ಅಲ್ದ ಈಗಿನ ಕಾಲದಕ್ಕಿ ಚಿಟ್ಯಾಗ ಕಾಲೇಜ್ಗೆ ಹೋಗಕ್ಕಿ ಬರಕ್ಕಿ ಹಳ್ಳಿ ಸಂಬಂಧ ಮಾತಾ ನಿನಗೆ ಹಂಗೆ ಫೋನ್ ಉಳಿದಿತ್ತು. ಮಾಮ, ನಾಲ್ಗೆ ಐತಂತ ಏನೇನಾರ ಮಾತಾಡ್ಬೇಡ್ರಿ. ಹಿಂಗ್ ಮಾತಾಡೋದಿದ್ರೆ ನಾನು ನಿಮ್ಮ ಊರಿಗೆ ಬರುದಿಲ್ಲ. ನನ್ನ ಮಾತು ಬಿಡು. ನಮ್ಮ ಅಣ್ಣನ ಮಾತಿಗೆ ಕಿಮ್ಮತ್ ಕೊಟ್ಟು ಮಾತಾಡ್ತೀಯ ಅಂದ್ರೆ ಅವನಿಗೂ ಹಿಂಗ ಬೇಡ. ನನಗೆ ನಿನ್ನಂತಕ್ಕೆ ನನಗೆ ಹೆಂತಾಗಿ ಬರೋದು ಬೇಡ. ನನಗೆ ನಮ್ಮ ಅಣ್ಣ ವೈನಿನೇ ಹೆಚ್ಚು. ನನಗೆ ನಿನಗ್ ನಿಮ್ಮ ಅಣ್ಣ ವೈನಿ ಹೆಂಗ್ ಹೆಚ್ಚು, ನನಗೂ ನನ್ನ ಪ್ರೀತಿ ಮಾಡಿದ ಹುಡುಗ ಹೆಚ್ಚು. ಯಪ್ಪ ಅಶೋಕ, ನೀ ಹೇಳಿ ಮಾಡ್ಕೊಳಕ್ ಹೋಗ್ಬೇಡ. ಈಗ ಏನು ಈಗಿನಕ್ಕಿಂತ ಚಂದನಕ್ಕೆ ತಂದು ನಿನಗೆ ಮದುವೆ ಮಾಡ್ತೀನಿ ಮಗನ. ನೀ ಚಂದ ಇರ್ಬೇಕು. ಲೇ, ಸಂಬಂಧಕ್ಕೆ ಕಿಮ್ಮತ್ ಕೊಡೋರು ಬದಲಾದ್ರು ಸಂಬಂಧ ಕಳ್ಳ ಬಳ್ಳಿ ಅನ್ನೋರು ದೂರ ಆಗಾಕತ್ತಾರ. ನೀ ರೈತ ಅಂತ ಇವತ್ತು ಬಿಟ್ಟು ಹೋಗಾಕತ್ತಳಕಿ ಹೋಗ್ಲಿ. ಆದ್ರ ಇವತ್ತಲ್ಲ ನಾಳೆ ನಿನ್ನೆ ಯಾಕೆ ಕಳ್ಕೊಂಡೆ ಹಳ್ಯಾಳ್ ಮಾಡ್ಬೇಕಿ? ಹಂಗ ನೀ ಬದುಕ್ಬೇಕು. ಅಶೋಕ, ನೀ ಏನಾರ ಧೈರ್ಯ ಕಳ್ಕೊಂಡೆ ಅಂದ್ರ ನಾ ಇದ್ದು ಸತ್ತಾನೆ. ನೀ ಧೈರ್ಯದಿಂದ ಬದುಕಿದೆ ಅಂದ್ರ ಅಂತಕ್ಕೆ ಮುಂದೆ ನೀ ಹೌದನಂಗೆ ಬದುಕ್ತಿ, ರಾಜನಂಗೆ ಬದುಕ್ತಿ. ಏನು ಕಮ್ಮಾಗೈತಿ ನಿನಗ? ಹೊಲ ಮನ್ಯಾಗ ಎಷ್ಟು ಶಾಣೆದಿ, ಎಷ್ಟು ಸುದ್ದದಿ ಈಗ ಗೊತ್ತಾಗಲ್ಲಕ್ಕಿಗೆ. ನಾಳೆ ಗೊತ್ತಾಕೈತಿ. ಯಾಕಣ್ಣ, ನನಗಿಂತ ಹೆಚ್ಚ ನಿನಗೂ ದುಃಖ ಐತಿ. ಆದ್ರೆ ನೀನೇ ನನಗೆ ಸಮಾಧಾನ ಮಾಡಕತ್ತಿಯಲ್ಲಣ್ಣ. ಯಪ್ಪ ಅಶೋಕ, ಇಷ್ಟು ದಿನ ಅಣ್ಣಗೆ ತಮ್ಮಾಗಿರಿ, ತಮ್ಮಗ ಹಣ್ಣಾಗಿರಿ. ನಿಮ್ಮಿಬ್ಬರು ನಡಬಾರ್ಕ ಬಿಡಿಕ್ ಬೀಳ್ಬಾರ್ದು. ಈಕಿ ಹಿಂಗೆ ಮಾಡಾಕತ್ತಾಳಂತೇಳಿ ನನ್ನ ಬೇಗ ನಾ ಯಾಕೆ ದೂರ ಮಾಡ್ಕೊಳ್ಳಿ? ನೀನ ಅವ್ರ ಅಣ್ಣನ ಜೊತೆ ಮಾತಾಡ, ಆಕಿನ ಮುಂದೆ ನಿಂದ್ರಿಸಿ ಮಾತಾಡ. ತಪ್ಪು ನಮ್ಮ ಕಡೆ ಐತೋ ಆಕಿ ಕಡೆ ಐತೋ ಗೊತ್ತಾಗಲಿ. ಸುಮ್ಮನ ಅವಂಗ ನಾವ್ ಯಾಕೆ ಕೆಟ್ಟಾಗೋನು? ಅಶೋಕ್, ಮಾತಾಡ್ತೀನಿ. ಗೀತರ ಅಣ್ಣನ ಜೋಡಿನ ಮಾತಾಡ್ತೀನಿ. ಆಕಿನ ಮುಂದೆ ನಿಂದಿರ್ಸಿ ಮಾತಾಡ್ತೀನಿ. ನಮ್ಮ ಕಡೆನೂ ತಪ್ಪಿಲ್ಲ. ಮಾತಾಡ್ಬೇನಿ, ಅಕ್ಕಿಗೆ ಮಾರಿಗೆ ಹೊಡೆದಂಗ ಮಾತಾಡ. ಅಕ್ಕಿ ಏನಾರ ಕಳ್ಳ ಕರಿಗೆ ನನ್ನ ಮದುವೆ ಅಕ್ಕಿನ ತಂದ್ರ ಚಂದಂಗ ಮಾತಾಡ. ಅಕ್ಕಿನ ಮುಂದೆ ನಾ ಹೆಂಗ್ ಬಾಳೆ ಮಾಡ್ಬೇಕತ್ತ ನನಗೂ ಭಾಳ ಚಲೋನ ಗೊತ್ತೈತಿ. ಮಾಡ್ತೀನಿ.